ಅರಳಿ ಗ್ರಾಮೀಣ ರಸ್ತೆಯ ನಿರ್ಮಾಣ ಕಾಮಗಾರಿಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡಿ ಶೀಘ್ರವಾಗಿ ಮುಂದುವರೆದ ಭಾಗವಾಗಿ 600 ಮೀಟರ್ ರಸ್ತೆಯನ್ನು ನಿರ್ಮಿಸಲಾಗುವುದು ಎಂದು ಶಾಸಕ ಹುಲ್ಲಳ್ಳಿ ಸುರೇಶ್ ಹೇಳಿದರು. ಬೇಲೂರು ತಾಲೂಕು ಅರಳಿ ತೊಳಲು ರಸ್ತೆಯ ಮುಂದುವರೆದ ರಸ್ತೆ ಕಾಮಗಾರಿ ಹಿನ್ನೆಲೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ವಿದ್ಯುತ್ ಕಂಬಗಳ ಸ್ಥಳಾಂತರ ಮಾಡಿರುವುದರಿಂದ ಅಂದಾಜು 3 ಕೋಟಿ ರು ವೆಚ್ಚದಲ್ಲಿ ಸಿಮೆಂಟ್ ರಸ್ತೆ ನಿರ್ಮಾಣದ ಕಾಮಗಾರಿಯು ವಿಳಂಬವಾಗಿದೆ. ಈಗಾಗಲೇ ಚರಂಡಿ ನಿರ್ಮಿಸಿ ರಸ್ತೆ ನಿರ್ಮಾಣಕ್ಕೆ ಪೂರ್ವ ತಯಾರಿ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ವಿದ್ಯುತ್ ಕಂಬಗಳನ್ನು ಸ್ಥಳಾಂತರ ಮಾಡಿದ ಕೂಡಲೇ ಸಿಸಿ ರಸ್ತೆ ಕಾಮಗಾರಿಯು ಅರಳಿಯಿಂದ ಕೆರಗೋಡಿನವರೆಗೆ ಆರಂಭವಾಗುವುದು. ಬಳಿಕ ಮುಂದುವರೆದ ಭಾಗವಾಗಿ 600 ಮೀಟರ್ ಡಾಂಬರ್ ರಸ್ತೆಯನ್ನು ಅಂದಾಜು 50 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲಾಗುವುದು. ಈ ಕಾಮಗಾರಿ ಮುಗಿದ ಬಳಿಕ ಸಿದ್ದರಹಳ್ಳಿ ಗ್ರಾಮದಿಂದ ಅನುಘಟ್ಟದವರೆಗೆ ರಸ್ತೆ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗುವುದು ಎಂದರು. ಉದ್ದಕ್ಕೂ ನಾನು ಕಪ್ಪಕ್ಕೆ ತೋರಿಸ್ಬೇಕು ಅಂದಿದ್ರೆ ಇದು ಅನುಘಟ್ಟದವರೆಗೂ ಹೋಗೋದು ಈ ಅಮೌಂಟೇನೆ. ಯಾಕೆಂದರೆ ಇದು ಪರ್ಮನೆಂಟ್ ಸೊಲ್ಯೂಷನ್ ಮಾಡೋಣ, ಶಾಶ್ವತವಾದಂಥ ನೆಲೆಯನ್ನು ಕಟ್ಟೋಣ ಅನ್ನೋ ಒಂದು ಉದ್ದೇಶದಿಂದ ಇದು ಎಷ್ಟು 800 ಮೀಟರ್, ಇದು 1.38. ಇದು ಏನಾದರೂ ಇದನ್ನು ಡಾಂಬರೀಕರಣ ನಾವು ಮಾಡಿದ್ದಿದ್ರೆ ಅನುಘಟ್ಟ ಬಿಟ್ಟು ಮುಂದಕ್ಕೆ ಹೋಗ್ಬಿಡೋ ಸಿದ್ದರಹಳ್ಳಿವರೆಗೂ. ಇದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಆದರೂ ಸಹ ಪರ್ಮನೆಂಟ್ ಇರಲಿ ಅಂತ ಈ ಭಾಗದಲ್ಲಿ ಅಕ್ಕಪಕ್ಕದಲ್ಲಿ ತೋಟಗಳಿದೆ, ನೀರಿನ ಇದು ಜಾಸ್ತಿ ಇರೋದ್ರಿಂದ ಇಲ್ಲಿ ಇದು ಮಾಡ್ಕೊಂಡು ಆ ಭಾಗದಲ್ಲಿ ಆ ಥರದ್ದಿಲ್ಲ, ಅಲ್ಲಿನ ಡಾಂಬರೀಕರಣ ಮಾಡ್ಬೋದು. ಅದು ಎತ್ತರ ಪ್ರದೇಶ ಇದೆ, ಹಂಗಾಗಿ ಅದು 600 ಮೀಟ್ರು, ಇದು 1400, 2 ಕಿಲೋಮೀಟ್ರು ಈಗ ಕೂಡಲೇ ಇದು ಆಗುತ್ತೆ. ಅದಾದ ನಂತರ ಆ ಭಾಗದಿಂದ ಏನೋ ಸಿದ್ದರಹಳ್ಳಿ ಭಾಗದಿಂದ ಒಂದಿಷ್ಟು ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಟ್ಟಾರೆ ಕನೆಕ್ಟಿಂಗ್ ರೋಡ್ಸ್ಗಳು ಏನಿದೆ ಇಡೀ ಕ್ಷೇತ್ರದಲ್ಲಿ ಕನೆಕ್ಟಿಂಗ್ ರೋಡ್ಸ್ಗಳಿಗೆ ಸಂಪರ್ಕವನ್ನು ಮಾಡಿ ಯಾರು ಇಲ್ಲಿ ಈ ಭಾಗದ ಮುಖಂಡರುಗಳಿರ್ಬೋದು ಮತ್ತು ರೈತಾಪಿ ಬಂಧುಗಳು ಓಡಾಡ್ತಕ್ಕಂಥದ್ದಕ್ಕೇನಿದೆ ಅವ್ರಿಗೆ ಯಾವುದೇ ಥರದ ಈ ಡೀಸಲ್ಲು, ಪೆಟ್ರೋಲು, ಗಾಡಿ ಮೇಂಟೆನೆನ್ಸು, ಬಾಡಿ ಮೇಂಟೆನೆನ್ಸ್ ಆಗಬಾರ್ದು ಅಂತ ಉದ್ದೇಶದಿಂದ ಸಂಪರ್ಕ ರಸ್ತೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಉಪಾಧ್ಯಕ್ಷ ಮೆಹಬೂಬ್ ಶರೀಫ್, ಪಿಡಿಒ ಚಂದ್ರಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಚಿನ್ ರೈ, ಮಹೇಶ್ ಶೆಟ್ಟಿ, ವೀರೇಶ್, ಅಣ್ಣಪ್ಪ, ಪದ್ಮ, ಶಶಿಕುಮಾರಿ, ಸ್ಥಳೀಯರಾದ ಪ್ರಕಾಶ್, ನಿಖಿಲ್, ಶ್ರೀಕಾಂತ್, ಅಶೋಕ್ ಅರಸ್, ಬಸವರಾಜು, ಸೋಮನಾಥ್, ಶಿವಪ್ಪ, ಚಂದ್ರಣ್ಣ ಹಾಗೂ ಇನ್ನಿತರರು ಇದ್ದರು. ಗಣೇಶ್, ಟಿವಿ 46 ನ್ಯೂಸ್ ಕನ್ನಡ, ಬೇಲೂರು. You are watching TV 46 News Kannada.